ನಮಸ್ತೆ, ಹೇಳ್ರಿ. ನಮಸ್ಕಾರ ಮೇಡಮ್. ಮ್ಯಾಮ್, ನಾನು ಲಾಸ್ಟ್ ಟೈಮು ಡೆಂಟಲ್ ಟ್ರೀಟ್ಮೆಂಟಿಗೋಸ್ಕರ ಬಂದಿದ್ದೆ. ಹೌದು. ಅಲ್ಲಿ ರಿಸೆಪ್ಷನ್ ಅಲ್ಲಿ ಒಂದು ಪೋಸ್ಟರ್ ನೋಡಿದ್ದೆ. ಗೊರಕೆ ಹೊಡೆಯೋದ್ರ ಬಗ್ಗೆ, ಚಿಕಿತ್ಸೆ ಬಗ್ಗೆ ಏನೋ ಹಾಕಿದ್ರಿ. ಹೌದೌದೌದು. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಓಕೆ. ಈ ಗೊರಕೆ ಹೊಡೆಯೋ ಪ್ರಾಬ್ಲಮ್ ನಿಮ್ಗೇನಮ್ಮ? ಅಯ್ಯೋ, ನನಗೇನು ಆತರ ಯಾವ ಪ್ರಾಬ್ಲಮ್ ಇಲ್ಲ ಮ್ಯಾಮ್. ನಮ್ಮ ಮನೆಯವ್ರಿಗಿರೋದು ಆತರ. ನಮ್ಮ ಮನೆಯವ್ರದ್ದು ವಿಡಿಯೋ ಮಾಡ್ಕೊಂಡು ತಗೊಂಡ್ ಬಂದಿದ್ದೀನಿ ಮ್ಯಾಮ್. ಇದು ಸ್ವಲ್ಪ ನೋಡಿ ನೀವು. ಇಷ್ಟು ಸೌಂಡ್ ಅಲ್ಲಿ ನೀವು ಹೆಂಗ್ ಮಲ್ಕೋತೀರಾ? ನನಗೆ ನೈಟ್ ಎಲ್ಲ ನಿದ್ದೆನೇ ಇರಲ್ಲ. ಈ ಪಕ್ಕದಲ್ಲಿ ಡೀಸೆಲ್ ಆಟೋ ಓಡಿಸ್ಕೊಂಡು ಹೋಗೋ ತರ ಇರುತ್ತೆ ಮ್ಯಾಮ್ ನನಗೆ. ಸರಿ, ನೀವೊಂದು ಕೆಲಸ ಮಾಡ್ರಿ, ನಿಮ್ದು ಯಜಮಾನ್ರು ಕರ್ಕೊಂಡು ಬನ್ನಿ. ನಮ್ಮ ಹತ್ರ ಒಂದು ಡಿವೈಸ್ ಇದೆ, ಅದು ಹಾಕೊಂಡು ಮಲಗಿದ್ರೆ ಗೊರಕೆ ಹೊಡೆಯೋದು ನಿಲ್ಲುತ್ತೆ. ಏನ್ ಮ್ಯಾಮ್, ಡೆಂಟಿಸ್ಟ್ ಹತ್ರ ಇದೆಲ್ಲ ಸೊಲ್ಯೂಷನ್ ಇದೆಯಾ? ಹೌದು, ಹೊಸ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಆಂಟಿ ಸ್ನೋರಿಂಗ್ ಡಿವೈಸ್ ಅಂತ ಡೆಂಟಿಸ್ಟ್ ಮಾಡಿಕೊಡ್ತಾರೆ. ಹೌದಾ ಮೇಡಮ್? ಇವಾಗಲೇ ನಂಗೆ ಅದು ಕೊಟ್ಬಿಡಿ, ನಾನು ತಗೊಂಡೋಗಿ ಅವ್ರಿಗೆ ಕೊಟ್ಬಿಡ್ತೀನಿ. ಹಂಗಲ್ಲಮ್ಮ, ಪ್ರತಿಯೊಬ್ರದ್ದು ಬಾಯ್ದು ಮೆಷರ್ಮೆಂಟ್ ತಗೊಂಡು ಕಸ್ಟಮೈಸ್ ಮಾಡಿ ಕೊಡ್ಬೇಕು. ಅದು ನೋಡ್ರಿ, ಈ ಡಿವೈಸ್ ಹೇಗಂದ್ರೆ ನಿದ್ದೆಯಲ್ಲಿ ಉಸಿರಾಡೋ ಕಷ್ಟ ಆಗ್ಲಾರ್ದಂಗೆ ನೋಡ್ಕೊಳುತ್ತೆ. ಆಮೇಲೆ ಸ್ಲೀಪ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಯಾರ್ದು? ನಂದ ಇಲ್ಲ ನಮ್ಮ ಹಸ್ಬೆಂಡ್? ಇಬ್ರದು.